ಸುಂದರ ಇದೆ ಈ ವಾತಾವರಣ. ಈ ವನ ದೇವತೆ ನೋಡ್ತಾ ಇದ್ರೆ ನಾನು ಆ ವನ ದೇವತೆ ಮುಂದೆ ಹೋಗಿ ಈ ನನ್ನ ಆಸೆಯನ್ನು ಮನೆ ಬಿಚ್ಚಿ ಆ ದೇವರಲ್ಲಿ ನಾನು ಬೇಡ್ಕೋಬೇಕು ಅಂತ ಅನಿಸ್ತಾ ಇದೆ. ಅಲ್ಲಿ ನೋಡಿದೆ ಹಕ್ಕಿಗಳ ನಾದ. ಈ ನಾದದಲ್ಲಿ ಈ ಚಿಲಿಪಿಲಿಯನ್ನು ತುಂಬಿಕೊಂಡು ಈ ನನ್ನ ಮನದ ಆಸೆಯನ್ನು ಹೇಳಬೇಕು ಅನ್ನೋದೇ ನನ್ನ ಆಸೆ. ಸೂರ್ಯ ನಿನ್ನ ತುಂಗೆಯನಿಗೂ ಚಂದ್ರನಿನ್ನ ತಾಯಿಯನಿಗೂ ನನ್ನ ಮಮ್ಮಿ ಡ್ಯಾಡಿಯನಿಗೂ ಓ ಮಹಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ಅರಳುತ್ತಿರುವ ಇದು ಯಾರ ತೋಟದಲ್ಲಿ ಅರಳಿರಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿಯನ್ನು ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವಲ್ಲ. ಓಹೋ, ಇದು ನಾ ಬಯಸಿದ ವಾದಿರಾಜನ ಮಗಳು ಪಲ್ಲವಿ. ಈ ನಲ್ಲೆಯನ್ನು ಆವಾಗಿ ಕಚ್ಚಲು ಇಲ್ಲ ದುಂಬಿಯಾಗಿ ಪರಿಮಳ ಇರಲು ಆ ಪಲ್ಲವಿ ಯಾರವರು? ನಾನೇ ನಿನ್ನ ತಂದೆ ವಾದಿರಾಜನ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್. ಓಹೋ, ಅರ್ಥವಾಯ್ತು. ಇದೇನಿದು? ನ್ಯಾಯಾಧೀಶರಾದ ತಾವು ಧರ್ಮದ ಉಡುಪನ್ನು ಬಿಟ್ಟು ಈ ಗುಂಡ್ರ ಡ್ರೆಸ್ಸನ್ನು ಧರಿಸಿ ಇಲ್ಲಿಗೆ ಬಂದಿದ್ದೀರಲ್ಲ, ಕಾರಣ? ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನೆಂಟಸ್ತಿಗೆ ಆದಿ ತೋರಿಸಿ ಮೊತ್ತೈದ ಭಾಗ್ಯವನ್ನು ಕಲ್ಪಿಸಲು ಬಂದಿರುವೆ. ನೋಡಿ ಮಿಸ್ಟರ್, ಈ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ಅದರ ಅಗತ್ಯ ನಿಮಗಿಲ್ಲ. ಬಂದದಾರಿಗೆ ಸೊಂಕವಿಲ್ಲ ಎಂದ ಸುಮ್ಮನೆ ಹೊರಟು ಹೋಗ್ರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ಹರೆಯದ ವಯಸ್ಸಿನಲ್ಲಿ ತುಂಬ ತೊಳಗುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ಏ ತ್ಯಾಗರಾಜ್, ನಾನೇ ಪಟ್ಟದ ರಾಜನೇ ಅಂತ ಈ ಶ್ರೀಮಂತ ರಾಜಕುಮಾರಿಗೆ ಅಲ್ಲದ ಮಾತನಾಡಿದ್ದೆ ಆದ್ರೆ ನುಡಿದ ಈ ನಿನ್ನ ನಾಲ್ಗೆಯನ್ನು ಕಡಿದು ಹೋಗುತ್ತೇನೆ. ಬಲು ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ ರೆಕ್ಕೆ ಬಲಿಯದ ಹಕ್ಕಿ ನೀನಾಗೆ ಈ ರೀತಿ ನನ್ನ ಮಾತಿಗೆ ನೀನು ಮೆಕ್ಕಿ ನಡೆದರೆ ನಿನ್ನ ಶೀಲವನ್ನು ಕೊಕ್ಕಿ ತಿನ್ನುವುದು ನನ್ನ ಬಲವಾದ ಛಲ. ಏ ಮಿಸ್ಟರ್, ಈ ನಿನ್ನ ಛಲಕ್ಕೆ ನಾನು ಹೇಗೆ ಬಲ ಉಪಯೋಗಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಕಣೋ. ಎಲೆಗತ್ತುಗಾರತೆ ಎಲ್ಲರ ಹುಡುಗರ ನೆಲೆ ಎಲ್ಲ ಒಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯದ ಸರೋವರ ಸೆಲೆ ನನ್ನ ಪ್ರೇಮ ಎಂಬ ಬಲೆಯಲ್ಲಿ ಬತ್ತಿ ನಿಲ್ಲುವುದು ಜೋಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾರಿ ಹಿಡಿದುಕೊಂಡು ಅರಮನೆಯ ತುಂಬೆಲ್ಲ ಚಟಪಡಿಸಿದರು. ಕುಟಿಲವಾಗಿ ಹೋದ ಶೀಲ ಮತ್ತು ಜೀವ ತುಂಬಿ ಬರಲಾರದು, ಜ್ಞಾಪಿಸಿಕೋ. ಮಿಸ್ಟರ್ ತ್ಯಾಗರಾಜ್, ನೀನು ನ್ಯಾಯಾಧೀಶ್ವರ ನಿಂತು ಆ ನ್ಯಾಯಾಧೀಶ್ವರನಲ್ಲಿ ನಿಂತು ಅನ್ಯಾಯ ನ್ಯಾಯದಲ್ಲಿ ಅಳತೆ ಮಾಡಿಯೋ ಹೋಗಿಲ್ಲ ನೀನು. ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿ ನನ್ನ ಸನಿಯ ಬಂದಿದ್ದೆ ಆದ್ರೆ ಅಜ್ಞಾನ ತುಂಬಿದ ನಿನ್ನ ಬುದ್ಧಿಗೆ ಬರೇ ಎಳೆಯುವ ಹೆಣ್ಣು ನಾನಾಗ್ತೇನೆ. ಬಲು ಜೋಕೆ. ನನಗೆ ಬರೇ ಎಳೆಯುವ ಹರಿಯದ ಹೆಚ್ಚು, ನನಗೆ ಬರೇ ಎಳೆಯುವ ಹುಚ್ಚು ಎಣ್ಣೆ. ನಿನಗೆ ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದರು ಎಂದು ತಿಳಿದಿತ್ತು ನನ್ನ ಮಾತಿನ ಸರಮಾಲೆ. ನೀನೀಗ ನನ್ನ ಮನ ಪ್ರೇಸಿಯಾಗಿ ಬಂದರೆ ಇಂದ್ರನ ಸಂಭಾವನದ ರಾಣಿಯಾಗುವೆ. ಬಾ ನನ್ನೊಡಗುಡಿ. ಹುಚ್ಚ, ಈ ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗೋ ಹೆಣ್ಣಲ್ಲೋ ಈ ಪಲ್ಬಿ. ನಿನ್ನಂತ ಸಭೆ 16 ಮನೆಯಲ್ಲಿ ನನ್ನ ನಡೀತಕ್ಕನೋ ಸಭೆ ಗೊತ್ತಿಲ್ಲವೇನೋ? ನಾಚಿಕೆ ಇಲ್ಲದವನೇ. ನಾಚಿಕೆ?
ನಾಚಿಕೆ ಎಂಬ ಮೂರಕ್ಷರದ ಮರ್ಮನ ತಿಳಿದುಕೊಂಡಿದ್ದರೆ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಫಲವೇ. ಈ ಛಲಗಾರ ತ್ಯಾಗರಾಜನಿಗೆ ನೀವು ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಹಳೆ ಬರ ಕಹಳೆ ಆಕಾಶ ತುಂಬೆಲ್ಲ ವ್ಯಾಪಿಸಿ ಕೈಲಾಸದ ಪರಶಿವನ ಬಡಾವಣೆಗೆ ಶಿಫಾರಸುವುದಿತ್ತು. ಯಾಚ್ಚರದಿಂದ ಒಪ್ಪಿಕೊಣ ನಿನ್ನ ಪ್ರೇಯಸಿ. ಪ್ರೇಯಸಿ ಕಾಣದ ಬೇಬರ್ಸಿ ನೀನು. ಹಿಂದೆ ಮಹಾಸೂರ ಈ ಪಟ್ಟಣದ ರಾಜ ಎಂದ ಮೆಟ್ಟಿ ನಿಂತಾಗ ದೇವತೆ ಕೈಯಲ್ಲಿ ಕೊಲೆ ಆಗಿಸಿಕೊಂಡ, ತುಂಡು ತುಂಡಾಗಿ ಕತ್ತರಿಸಿಕೊಂಡ. ಅಷ್ಟೇ ಅಲ್ಲದೆ ನೀನು ಈ ಕೆಲಸಕ್ಕೆ ಕೈ ಹಾಕಿದ್ದೆ ಆದ್ರೆ ಹಂದಿಯಂತೆ ಆಗಿ ಶಿಖಣ್ಣ ಅವನ ರಕ್ತ ಕುಡಿದಂತೆ ನಾನು ನಿನ್ನ ರಕ್ತ ಕುಡಿಬೇಕಾಗುತ್ತೆ. ಬಾರೋ ಕಣ್ಣಸಾಗಿ ಮುಂದಕ್ಕೆ. ರಕ್ತ ಎಲೆ ನನ್ನ ರಕ್ತ ಕುಡಿಯುವ ರಾಕ್ಷಸಿ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಶ್ಯಪ್ಪನನ್ನು ಕೊಂದ ನಿನ್ನ ಕೃಷ್ಣ ಅವನ್ಯಾವಲೇ ಗಂಡಸು. ನೋಡು ಫಲವೇ, ಹಿಂದಿನ ಮಾಯಾಯುಗದ ಛಾಯೆ ಬೀಸಿ ನೀ ದೂರು ಸರಿದರೆ ಆ ನಿನ್ನ ರತಿಯಂತ ರೂಪ ನನ್ನ ಕೋಪಾಗ್ನಿಯ ಕೆಂಡದಲ್ಲಿ ಸುಟ್ಟು ಹೋಗುದು ಖಂಡಿತ. ನೋಡು ತ್ಯಾಗರಾಜ, ನ್ಯಾಯಾಧೀಶ್ವರ ಅನ್ನೋದು ಮರೆತು ನಾಯಿಯಾಗಿ ನೀನು ನನ್ನ ಸನಿಯ ಬಂದಿದ್ದೆ ಆದ್ರೆ ಎದ್ದು ಬಂದು ಎದೆಗೆ ಒದಿತಾರೆ ಈ ಸಮಾಜದ ವೀರ ಗರ್ತಿಯರು. ಸಮಾಜ ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯರನ್ನು ಕೆಣಕಿದಾಗ ಏಕೆ ಮೂಕಾಗಿ ಕುಳಿತುಕೊಂಡಿತು ಈ ನಿನ್ನ ಸಮಾಜದ ಜನ? ಈಗ ಕಲಿಯುಗದ ದೇವರೇ ಗಂಡನೆಂದು ನಂಬಿ ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಹರ್ಷ ತುಂಬಿದ ಹರೆಯದ ಹುಡುಗರ ಬೆನ್ನ ಹತ್ತಿ ತಿರುಗಾಡುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಸೂರ್ಯ ಸುಬೇದಾರ ನನ್ನ ಗಂಡನೆಂದು ಆರತಿ ಎತ್ತಿ ರಾತ್ರಿ ವೇಳೆಯಲ್ಲಿ ಅಂಗ ಸುಖ ಬಯಸಿದ ಮಂಗ ಜಾತಿಯ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಶ್ರೀಮಂತನವ ತರುಣಿ ಎಂದು ವರನ ಕೈ ಹಿಡಿಯಲಾರದೆ ಹರಣಿಯಾಗಿ ಬಂದ ನನ್ನಂತ ಹುಡುಗರ ಬೆನ್ನ ಹತ್ತಿ ತಿರುಗುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಮಿಂಡನಿಗಾಗಿ ತನ್ನ ಗಂಡನನ್ನು ಬಿಟ್ಟು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ? ಬಾ ನನ್ನ ಒಳಗಲು. ಈ ಮಾತನ್ನು ಬಗಳುವ ನಿನ್ನ ರಕ್ತ ಜಾಣತನದ ರಕ್ತ. ಜಾರತನವೆಂದು ಬಗಳಿದ ಜಾರಣೆ ಮುಗಿದು ನಿನ್ನ ಶೀಲದ ಸೊಬಗ. ವದನದಾರಿ ಮೊಮ್ಮಗನ ವಕೀಲ, ಮೊದಲು ಕೈ ಬಿಡು ಈ ನಿರಪರಾಧಿ ಹೆಣ್ಣಿನ ಕೈಯನ್ನು. ನನ್ನ ಕಾಮ ಪ್ರೇಮದ ಚದುರಂಗಾಟದಲ್ಲಿ ನೀಟಾಗಿ ಓಡಿ ಬಂದ ನೀನೆ ಅವಲೇ ಮಗನೇ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹರಿದು ನಮ್ಮೂರ ದಾರವಾಕಲಿಗೆ ಕಟ್ಟಲು ಬಂದ ಪರಶುರಾಮ. ಪರಶುರಾಮ್ ಮರ್ಯಾದೆಯಿಂದ ಹೊಗಳಲಿ ವೀರ ಪರಶುರಾಮನೆಂದು, ಇಲ್ಲದಿದ್ದರೆ ಕಾಮದಿಂದ ತುಂಬಿದ ನಿನ್ನ ದೇಹವನ್ನು ಸೀಳಿ ಅಗ್ನಿಕುಂಡಕ್ಕೆ ಹಾಕುವೆ. ಎಚ್ಚರ, ನನಗೆ ಎಚ್ಚರ. ಎಚ್ಚರ ಎಚ್ಚರ ಎಂದು ಬಡಬಡಿಸುವ ಹುಚ್ಚ ಈ ಗಾಡೂರಿನಾಥ ಯಾರೆಂಬುದು ಅರಿಯಲಾರದೆ ಈ ಹರೆಯದ ಬಾಲೆಯನ್ನು ಬಿಡಿಸಲು ಬಂದರೆ ನೊಂದ ನಿನ್ನ ಬಾಯಿಗೆ ರಾಗ ಹಾಡಿಸಿ ಕೋಟಿನ ಕಟ್ಟೆಯನ್ನು ಹತ್ತಿಸುವೆ. ನೀನು ಎಚ್ಚರ. ಏ ತ್ಯಾಗರಾಜ್, ನೀ ಹಾರಿಸುವ ಗುಂಡಿಗೆ ಎದರಿ ಈ ಗಂಟೆಯ ಗರತಿಯನ್ನು ನಿನಗೆ ಒಪ್ಪಿಸಿ ಹೋಗಲು ಷಂಡನಲ್ಲ ಈ ಪರಶುರಾಮ. ಇಂತಹ 10 ಗರತಿಯರ ಶೀಲ ಕಾಪಾಡುವ ಹಿಂಡು ಹುಲಿಗಳ ಗಂಡನಿವನು. ಇದನ್ನು ತಿಳಿಯದೆ ನನಗೆ ಕೋಟಿನ ಬೆದರಿಕೆ ಹಾಕಿದರೆ ನಿನ್ನ ಕೋಟಿನ ಮುಂದೆ ನಿನ್ನ ಪರಿಕೋಟನ್ನು ಹರಿದು ಈ
ಈ ಹರೆಯದ ಬಾಲಿಗೆಯರ ಚಪ್ಪಲಿಯ ಸರ ಮಾಡಿ ನಿನ್ನ ಕೊರಳಿಗೆ ಹಾಕದಿದ್ದರೆ ನಾನು ಕನ್ನಡ ನಾಡಿನ ವೀರ ಕುಲಪುತ್ರ ಪರಶುರಾಮನೇ ಅಲ್ಲ. ಲೇ ಪರ್ಷ, ವಕೀಲನಾದ ನನ್ನ ವೃತ್ತಿಗೆ ಅವಮಾನ ಮಾಡುತ್ತಿರಲ್ಲ ಮೂರ್ಖ ನನ್ನ ಮಗಳೇ. ನೀನು ವಕೀಲನಲ್ಲಲೇ ನಾ ಲಾಯ್ಕ. ಸಾವಿರಾರು ಬಡವರ ಮನೆ ಒಡೆದ ಮನೆ ಮೂರ್ಖ ನೀನು. ಇಂತಹ ಏಸೆ ಕೆಲಸ ಮಾಡುವ ನಿನಗೆ ಎಲ್ಲಿದೆ ನ್ಯಾಯದ ಬೆಲೆ? ನಿನ್ನಂತೆ ವಕೀಲನಾಗಿ ನಾ ಯಾಕೆ ಕಾಪಾಡಿದ ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿ. ಅವರು ನಾಯಕ್ಕಾಗಿ ಗೆಲ್ಲದಿದ್ದರೆ ಇನ್ನೂ ಅವರ ಗುಲಾಮನಾಗಿ ಬ್ರಿಟಿಷರ ಬೂಟು ನೆಕ್ಕುತ್ತಿದ್ದೆ. ಅಂತಹ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸಲ್ಲ, ನರಸತ್ತ ಶಾಂಡ. ಲೇ ಪುಂಡ, ನಿನ್ನ ಕತೆ ಪುರಾಣ ಓದುವ ನಿನಗೆ ನಿನ್ನ ತಂಗಿಯ ಶೀಲ ಓದಾಗ ಎಲ್ಲಿತ್ತಲೇ ನಿನ್ನ ನ್ಯಾಯದ ಹೋರಾಟ? ಲೇ ತ್ಯಾಗರಾಜ್, ಮರೆಯಾಗಿ ಹೋಗಿರುವ ನನ್ನ ಊರಿಗೆ ತುಪ್ಪ ಚೆಲ್ಲಿ ಉರಿ ಹಚ್ಚಿಸಿದೆಯಾ ನನ್ನ ಹೃದಯದಲ್ಲಿ? ಲೇ ಶ್ರೀಮಂತ ನಾಯಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಅವನನ್ನು ಕಡಿದು ಹಾಕಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಕೊಡದಿದ್ದರೆ ನನ್ನ ಹೆಸರು ವೀರ ಪರಶುರಾಮನೇ ಅಲ್ಲ. ರಾಮ, ಇವತ್ತು ಬಂದು ಈ ಹೆಣ್ಣನ್ನು ಕಾಪಾಡಿದೆಯಲ್ಲ, ಈ ಸಮಯ ಹೋಗಲಿ. ಮುಂದೆ ಎಂದಾದರೂ ಈ ಅಂಧ ರೂಪವನ್ನು ನಾನೇ ಸವಿತೇನೆ, ನೆನಪಿರಲಿ. ಹೋಗಲೇನೆ. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಅವಕಾಶ ಕೊಡಲಾರ ಈ ಪರಶುರಾಮ. ಹಾ, ಮನೆಗೆ ಹೋಗಬಹುದು. ನಿಂತ್ಕೊಳ್ಳಿ. ನೋಡಿ ಪರಶುರಾಮ, ಆ ಬೇಟೆಗಾರರಿಂದ ನನ್ನನ್ನು ಪಾರು ಮಾಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ನೀವು ನನ್ನೊಂದು ಮಾತು ನಡೆಸಿಕೊಡ್ತೀರಾ? ಅದೇನಂತ ಹೇಳಿ ತಿಳಿಸಿ. ನೋಡಿ, ಈ ನಿಮ್ಮ ಗಂಭೀರ ನಿಷ್ಮಯ ಕಲುಷು ನ್ಯಾಯ ನೀತಿ ನಾ ತುಂಬಾ ಮೆಚ್ಚಿಕೊಂಡಿದ್ದೇನೆ. ನೋಡಿ, ನನ್ನ ನಿಮ್ಮ ಸತಿ ಅಂತ ಸ್ವೀಕರಿಸಿ ಅಂತ ನಿಮ್ಮ ಅಡ್ಡಿ ಹಿಡಿದು ಬೇಡಿಕೊಳ್ತೇನೆ. ಎದ್ದೇಳು ಪಲ್ಲವಿ, ಎದ್ದೇಳು. ನೀನು ನನ್ನನ್ನು ಮೆಚ್ಚಿರಬೇಕು, ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಏಕೆಂದರೆ ನಾನೊಬ್ಬ ಬಡವ. ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟು ಕುಲವೈರಿ. ಅದಕ್ಕಾಗಿ ಈ ಮಾತು ದಯವಿಟ್ಟು ಮರೆತು ಬಿಡು. ನೋಡಿ, ಈ ಮಾತನ್ನು ಆಡಬೇಡಿ ನನ್ನೊಡೆಯ. ನೀವು ಶ್ರೀಮಂತ ಆಗದಿದ್ದರೂ ನಿಮ್ಮ ಮನಸ್ಸು ಶ್ರೀಮಂತವಾಗಿದೆ. ನೀವು 3 ವರ್ಷದಿಂದ ಕಲಿತ ನಿಮ್ಮ ವಿದ್ಯೆಯನ್ನು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಇಲ್ಲ ಅಂತ ಹೇಳಬೇಡಿ. ನೋಡಿ, ನೀವಿಲ್ಲದೆ ನನ್ನ ಬಾಳೋದೇ ಇಲ್ಲ. ನೀವೇ ನನ್ನ ಸತಿ ಅಂತ ಅಪ್ಪಿಕೊಳ್ಳಿ ನನ್ನ ರಾಜ. ಆಯ್ತು ಪಲ್ಲವಿ, ಈ ನಂದನವನದ ಹೂ ತೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ಈ ವನ ತಾಯಿಯ ಸಾಕ್ಷಿಯಾಗಿ ನಿನ್ನನ್ನು ಸತಿಯೆಂದು ಸ್ವೀಕರಿಸಿದ್ದೇನೆ. ಎಲ್ಲಿ ನಗು ನಗುತ್ತಾ ಹಾಡೊಂದು ಪ್ರೇಮದ ಗೀತೆಯನ್ನು ಆಗ್ಲಿರಿ, ನಿಮ್ಮ ಆಸೆಯಂತೆ ಆಗಲಿ.
ನನ್ನ ಜಗ ನೀನೆ ನನ್ನ ಉಸಿರಾನೆ ನನ್ನ ಜಗ ನೀನೆ ಎಂದಿಗೂ ಎಂದಿಗೂ ನೀನೆ. ರಾಜ ಬನ್ನಿ ಹಾಗಾದ್ರೆ ಹೋಗೋಣ.